ಉಡುಪಿಯಲ್ಲಿ ಆತ್ಮಹತ್ಯೆಯನ್ನ ಮಾಡಿಕೊಂಡಂತಹ ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಅವರ ಸಾವಿಗೆ ಸಚಿವ ಈಶ್ವರಪ್ಪ ಕಾರಣ ಎಂದು ಆರೋಪಿಸಿ ಮೂಡುಬಿದ್ರೆ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ತಾಲೂಕು ಕಚೇರಿಯ ಎದುರು ಪ್ರತಿಭಟನೆ ನಡೆಯಿತು. ಈ ವೇಳೆ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾಜಿ ಸಚಿವ ಕೆ ಅಭಯಚಂದ್ರ ಜೈನ್ ಮಾತನಾಡಿ, ಬಸವರಾಜ ಬೊಮ್ಮಾಯಿ ಅವರು ರಾಜ್ಯದ ಪ್ರಾಮಾಣಿಕ ಸಿಎಂ ಆಗಿದ್ದರೆ ತಮ್ಮ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಸಚಿವ ಈಶ್ವರಪ್ಪನವರನ್ನ ತಮ್ಮ ಸಚಿವ ಸಂಪುಟದಿಂದ ಕೈಬಿಟ್ಟು ಕ್ರಿಮಿನಲ್ ಕೇಸು ದಾಖಲಿಸಿ ಜೈಲಿಗೆ ಕಳುಹಿಸಿ ಎಂದು ಸವಾಲು ಹಾಕಿದರು. ಈ ವೇಳೆ ಮುಲ್ಕಿ ಮೂಡುಬಿದ್ರೆ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿ ಮಿಥುನ್ ರೈ ಮಾತನಾಡಿ, ಕಾಂಗ್ರೆಸ್ ಪಕ್ಷವು ಮಾಡ್ತಾ ಇರುವ ಹೋರಾಟವನ್ನು ಹತ್ತಿಕ್ಕುವಂತಹ ಸಲುವಾಗಿ ಧರ್ಮದ ವಿಷಬೀಜವನ್ನು ಬಿತ್ತುವ ಕೆಲಸವನ್ನು ಮಾಡ್ತಾ ಇದೆ. ಬಡಜನರಿಗೆ ಮಧ್ಯಮ ವರ್ಗದವರಿಗೆ ಇಲ್ಲಿ ರಕ್ಷಣೆ ಇಲ್ಲದಂತಾಗಿದೆ. ಮುಂದಿನ ದಿನಗಳಲ್ಲಿ ಶ್ರೀಮಂತರನ್ನು ಕಮಿಷನ್ ದಂಧೆ ಬಿಡುವುದಿಲ್ಲ. ಆದ್ದರಿಂದ ಸಾಮಾನ್ಯ ಕೈದಿಗೆ ಶಿಕ್ಷೆ ಆಗುವಂತೆ ಈಶ್ವರಪ್ಪನವರಿಗೂ ಶಿಕ್ಷೆ ಆಗಬೇಕು. ಸಚಿವ ಈಶ್ವರಪ್ಪನವರನ್ನು ಎಲ್ಲಿಯವರೆಗೆ ಜೈಲಿಗೆ ಕಳುಹಿಸುವುದಿಲ್ಲವೋ ಅಲ್ಲಿಯವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತದೆ ಎಂದರು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ಹಠವೋ ಎಂದು ಘೋಷಣೆಯನ್ನು ಕೂಗಿದರು. ಬಳಿಕ ತಹಶೀಲ್ದಾರ್ ಪುಟ್ಟರಾಜು ಅವರ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಿದರು. ಕ್ಯಾಬಿನೆಟ್ ಸಚಿವ ಈಶ್ವರಪ್ಪ ತಕ್ಷಣವೇ ಸಂಪುಟದಿಂದ ವಜಾ ಮಾಡಿ ಅವನ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಜೈಲಿಗೆ ಕಳುಹಿಸಬೇಕಾಗಿ ರಾಜ್ಯಪಾಲರಲ್ಲಿ ಮನವಿ. ಇವತ್ತು ಕರ್ನಾಟಕ ರಾಜ್ಯದ ರಾಜ್ಯಪಾಲರಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮನವಿಯನ್ನು ಮಾಡ್ತಾ ಇದ್ದೇವೆ. ಭ್ರಷ್ಟ ಬಂಧಿಸಿ ಜೈಲಿಗೆ ಕಳುಹಿಸಬೇಕಾಗಿ ಅದಕ್ಕಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಹೋರಾಟ. ಇವತ್ತು ಕರ್ನಾಟಕ ರಾಜ್ಯದ ಘನ ಸರ್ಕಾರದ ಮುಖ್ಯಮಂತ್ರಿಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದ್ದಾರೆ. ಪ್ರಾಮಾಣಿಕ ಮುಖ್ಯಮಂತ್ರಿ ಆಗಿದ್ದರೆ ತಕ್ಷಣವೇ ಈ ಸಚಿವನನ್ನು ಬಂಧಿಸಬೇಕು, ಅದೇ ರೀತಿ ಜೈಲಿಗೆ ಕಳಿಸಬೇಕು, ಸಂಪುಟದಿಂದ ವಜಾ ಮಾಡಬೇಕು. ಇದು ಕಾಂಗ್ರೆಸ್ ಪಕ್ಷದ ಬೇಡಿಕೆ. ಆದ್ದರಿಂದ ಹಠಾವೋ ಹಠಾವೋ ಈಶ್ವರಪ್ಪ ಹಠಾವೋ. ಇನ್ನು ಈ ಹೋರಾಟ ನಡೆಸೋದುಂಟ, ಈ ಹೋರಾಟ ಮುಚ್ಚರಕ್ಕೋಸ್ಕರ ಇನ್ನು ಬಿಜೆಪಿ ಪಕ್ಷದ ಕೊಲು ಬಿರ ಧರ್ಮದ ಮಾಯಾಜಾಲಡಿ ಜನಕ್ಕೆ ಮಾಡು ನೆಚ್ಚಿನ ಕೆಲಸ ಕಾರ್ಯ ಮಾಡ್ಬೇರು. ಈ ಹೋರಾಟ ಮುಚ್ಚರಕ್ಕೋಸ್ಕರ ಇನ್ನು ಬಿರೋನ ಧರ್ಮದ ವಿಷಬೀಜ ಬಿತ್ತು ನೆಚ್ಚಿನ ಕೆಲಸ ಕಾರ್ಯ ಮಾಡ್ಬೇರು. ಆಡ ಕರ್ನಾಟಕ ರಾಜ್ಯದ ಪ್ರಜ್ಞಾವಂತ ಜನಕ್ಕೂ ಇದನ್ನು ಮಾತ್ಯರನ್ನ ಗಮನಿಸುತ್ತಿದ್ದೇನೆ. ಎಕ್ಕೆಲ್ಲ ಒತ್ತಾಯ ಎಂತ ಮುಟ್ಟ ಈಶ್ವರಪ್ಪನ ಜೈಲಿಗೆ ಪಡಿಚರ ಆಚೆ ಮುಟ್ಟ ಕಾಂಗ್ರೆಸ್ ಪಕ್ಷ ಎಕ್ಕೆಲ್ಲ ಹೋರಾಟ ಪುಟ್ಪುಜ ಪಟ್ಪುರಚ್ಚಿನ ಪಾತ್ರ ಪಂಡ್ರೆ ಹೆಚ್ಚಿ ಸಾಕಪಟ್ಟ ಇಕ್ಕೆಲ್ಲ ಈ ಬಿಜೆಪಿ ಸರ್ಕಾರ ಪುಟ್ಪುಜಿ ಈ ಕಮಿಷನ್ ದಂಧೆಡ್ 40% ಹೆಚ್ಚಿನ ಕಮಿಷನ್ ದಂಧದ ಆರೋಪ ಉಂಡ. ಅವು ಆರೋಪ ಕಾಂಗ್ರೆಸ್ ಪಕ್ಷ ಮಂತ್ರಿನ ಹಂಚಿನ ಆರೋಪ ಅಂತ. ಆ ಆರೋಪ ಲಿಖಿತವಾದ ಗುತ್ತಿಗೆದಾರರ ಮಂತ್ರಿ ನಂಚಿನ ಆರೋಪ. ಇನ್ನು ಲಿಖಿತವಾದ ಪೋಸ್ಟ್ ಮುಖಾಂತರ ಪ್ರಧಾನಮಂತ್ರಿ ಲಗ್ನ ಆರೋಪ ಮಂತ್ರಿ ನಂಚಿನ ಸಂದರ್ಭದ ಇನ್ನು ಒವೇ ರೀತಿಯ ಕ್ರಮದ ಪಂದೆ. ಇನ್ನು ಸಂತೋಷ್ ಪಾಟೀಲ್ ಅಮಾಯಕವಾದ ಆರ್ ಸುಸೈಡ್ ಮಂತ್ರಿ ಅಂತ ಅವ್ರನ್ನ ಕೊಲೆ ಆತನ ಪತ್ಪುರಚ್ಚಿನ ಪಾತ್ರ.